ಫಲಿತಾಂಶ ನಿಮ್ಮ ಮುಂದೆ. ಇಂಡಿ ಕ್ಷೇತ್ರದ ನೇರ ನೇರವಾಗಿ ಲೆಟ್ಸ್ ಬಿಗಿನ್ ನೌ. ನನಗೊತ್ತು ನೀವೆಲ್ಲ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀರಿ. ಎಷ್ಟು ಕರೆಗಳು ಬಂತು ಅಂದರೆ 11,659 ಕರೆಗಳು ಟೋಟಲ್ ಬಂದಿರೋದು, 11,659. ಅದರಲ್ಲಿ 11,029 ಪುರುಷರು, 631 ಹೆಣ್ಮಕ್ಕಳು ಓಟ್ ಹಾಕಿದ್ದಾರೆ. ಬೇರೆ ಬೇರೆ ಅಭ್ಯರ್ಥಿಗಳ ಪರವಾಗಿ 106 ಮತಗಳು ಬಂದಿದ್ದಾವೆ. ಬಿಜೆಪಿ ಪರ 3,841 ಮತಗಳು, 3,624 ಪುರುಷ ಮತಗಳು, 217 ಮಹಿಳಾ ಮತಗಳು ಬಂದಿದ್ದಾವೆ. ಜೆಡಿಎಸ್ನ ಪರ 3,687 ಮತಗಳು ಟೋಟಲ್ ಬಂದಿರೋದು, ಅದರಲ್ಲಿ ಪುರುಷ ಮತಗಳು 3,504, ಹೆಣ್ಮಕ್ಕಳ ಮತಗಳು 183. ಕಾಂಗ್ರೆಸ್ನ ವಿಷಯಕ್ಕೆ ಬರೋಣ. 4,025. ಓ, ಮೂರು ಪಕ್ಷಗಳ ನಡುವೆ ಹೋರಾಟ ಇದೆಯಲ್ರಿ ಇಲ್ಲಿ. ಭಾಳ ಇಂಟ್ರೆಸ್ಟಿಂಗ್ ಫೈಟು. 3,801 ಕಾಂಗ್ರೆಸ್ ಪರ ಪುರುಷ ಮತಗಳು, ಮಹಿಳಾ ಮತದಾರರು 224. ಇಂಡಿ ಕ್ಷೇತ್ರದಿಂದ ಟೋಟಲ್ 11,659 ಕಾಲ್ಸ್. ವೆರಿ ವೆರಿ ಇಂಟ್ರೆಸ್ಟಿಂಗ್. ಬೇರೆ ಬೇರೆ ಅಭ್ಯರ್ಥಿಗಳ ಪರ ಶೇಕಡ 1% ಮತಗಳು ದಾಖಲು. ಬಿಜೆಪಿ ಸ್ಟ್ರೈಕ್ ರೇಟು ಶೇಕಡ 33% ಹೊಂದಿದೆ ಇಂಡಿ ಕ್ಷೇತ್ರದಲ್ಲಿ. ಕಾಂಗ್ರೆಸ್ ಸ್ಟ್ರೈಕ್ ರೇಟು 34% ಹೊಂದಿದೆ ಇಂಡಿ ಕ್ಷೇತ್ರದಲ್ಲಿ. ಜೆಡಿಎಸ್ ಸ್ಟ್ರೈಕ್ ರೇಟು 32% ಇದೆ ಇಂಡಿ ಕ್ಷೇತ್ರದಲ್ಲಿ. 32, 33, 34. ಓಹ್, ಎಂಥ ಇಂಟ್ರೆಸ್ಟಿಂಗ್ ರೀ ಇದು. ಬಿಜೆಪಿ ವಿರುದ್ಧ 184 ಮತಗಳ ಅಂತರದಿಂದ ಕಾಂಗ್ರೆಸ್ ಮುಂದೆ ಇದೆ. ಇತರ ಅಭ್ಯರ್ಥಿಗಳ ಪರ ವೆರಿ ಇಗ್ನೋರಬಲ್, ವೆರಿ ಮೀಗರ್, 1%ನಷ್ಟು ಓಟ್ಗಳು ಮಾತ್ರ ಬಂದಿರೋದು. ಸೊ ಇಟ್ಸ್ ಎ ಟ್ರಯಾಂಗ್ಯುಲರ್ ಫೈಟ್, ತ್ರಿಕೋನ ಸ್ಪರ್ಧೆ. ಆಯ್ತಾ, ಬಿಜೆಪಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ನಡುವೆ ಭಾರೀ ಜಿದ್ದಾಜಿದ್ದಿ. ತ್ರಿಕೋನ ಸ್ಪರ್ಧೆ ನಡುವೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪ ಮುನ್ನಡೆ. ಹಾಲಿ ಶಾಸಕ ಕಾಂಗ್ರೆಸ್ನ ಯಶವಂತ ರಾಯ್ಗೌಡ ಪಾಟೀಲ್ ಅವರ ಪರ ಇಂಡಿ ಮತದಾರರು ಈ ಕ್ಷಣಕ್ಕೂ ಒಲವಿಟ್ಟುಕೊಂಡಿದ್ದಾರೆ. ಮತ್ತೊಮ್ಮೆ ಇಂಡಿ ಕ್ಷೇತ್ರವನ್ನು ಉಳಿಸ್ಕೊಳ್ತಾರಾ? ಆದರೆ ಇಟ್ ಈಸ್ ಗೋಯಿಂಗ್ ಟು ಬಿ ಎ ನೈಲ್ ಬೈಟಿಂಗ್ ಫಿನಿಶ್ ಅಂತಾರಲ್ಲ ಹಂಗೆ, ಅಥವಾ ಫೋಟೋ ಫಿನಿಶ್ ಅಂತಾರಲ್ಲ ಹಂಗೆ, ಹಂಗಾಗ್ಬೋದು. ಒಂಥರ 2020 ಮ್ಯಾಚ್ ಥರ ಆಗ್ಬೋದಾ? ಪಾಸಿಬಿಲಿಟಿ. ಸೊ ಚುನಾವಣಾ ಪೂರ್ವ ಸಮೀಕ್ಷೆ ನಾವು ನಡೆಸಿದ್ದು ಫೋನ್ ಮೂಲಕ. ಅದರ ಫಲಿತಾಂಶ, ಕಾಂಗ್ರೆಸ್ ಅಲ್ಪ ಮುನ್ನಡೆ ಪಡೆದುಕೊಂಡಿದೆ, ಬಿಜೆಪಿ ಅಲ್ಪ ಹಿನ್ನಡೆ ಪಡೆದುಕೊಂಡಿದೆ, ಜೆ ಡಿ ಎಸ್ಸು ಅಲ್ಪ ಹಿನ್ನಡೆನೇ. ಆದರೆ ಸಮಸ್ಯೆ ಏನು ಬಿಜೆಪಿಲಿ ಅಂತಂದರೆ, ಸಿಕ್ಕಾಪಟ್ಟೆ ಆಕಾಂಕ್ಷೆಗಳಪ್ಪ. ಶೀಲವಂತ್ ಉಮಾರಾಣಿ, ರವಿಕಾಂತ್ ಪಾಟೀಲ್ರು ಪ್ರಮುಖವಾಗಿ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಅವರ ಜೊತೆಗೆ ಶಾಸಕ ಡಾಕ್ಟರ್, ಮಾಜಿ ಶಾಸಕ ಸಾರ್ವಭೌಮ ಬಗ್ಲಿ, ಕಾಸುಗೌಡ ಬಿರಾದಾರ್ ಆಕಾಂಕ್ಷಿಗಳಿದ್ದಾರೆ. ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಇಂಡಿ ಕ್ಷೇತ್ರದಿಂದ ಬಿ ಡಿ ಪಾಟೀಲ್ರು ಸ್ಪರ್ಧೆ ಮಾಡಲಿದ್ದಾರೆ. ಇದು ಸದ್ಯದ ಟ್ರೆಂಡ್. 33, 34, 32, 1. ಸೂಪರ್ಬ್, ಇಂಟ್ರೆಸ್ಟಿಂಗ್.